मैदा सक्रे मत मनिरुवंत यावदे रीति पदार्थ उपयोगिसदे इंस्टेंट आगि केक हेग माडोदु अंत नोडोण माडोदु तुंबाने सुलभ बनी हेग माडोदु अंत नोडोण एल्लरिगू नमस्कार अम्मा अडुगे मनेगे स्वागत नोडी रेडिमेड मिक्सर ना उपयोगिसि केक हेग माडोदु अंत इवत्तु नोडोण ಇದು ಯಾವುದೇ ರೀತಿ ಸ್ಪಾನ್ಸರ್ಡ್ ವಿಡಿಯೋ ಅಲ್ಲ ನಾನು ರೆಡಿಮೇಡ್ ಮಿಕ್ಸ್ ಉಪಯೋಗಿಸಿ ಕೇಕ್ ಮಾಡಿ ತೋರಿಸ್ಬೇಕು ಅಂತ ತರಿಸಿದ್ದೀನಿ ನೋಡಿ ಇದರಲ್ಲಿ ಏನೇನು ಕೊಟ್ಟಿದ್ದಾರೆ ಅಂತ ಈಗ ನೋಡೋಣ ನೋಡಿ ಮೊದಲಿಗೆ ಕೇಕ್ ಮಿಕ್ಸರ್ನ ತೋರಿಸ್ತಾ ಇದ್ದೀನಿ ನೋಡಿ ಇದು 250 ಗ್ರಾಂ ಅಷ್ಟು ಇದೆ ಇದು ಬಟರ್ ವೆನಿಲಾ ಕೇಕ್ ಮಿಕ್ಸ್ ಮತ್ತೆ ಇದು ಯಾವುದೇ ರೀತಿ ಮೊಟ್ಟೆ ಉಪಯೋಗಿಸದೇ ಇರುವಂತಹ ಕೇಕ್ ಮಿಕ್ಸ್ ಇದರ ಒಳಗಡೆ ನೋಡಿ ಕೇಕ್ ಮಿಕ್ಸ್ ಇದೆ ಮತ್ತೆ ಇದರ ಒಳಗಡೆ ಒಂದು ಬಟರ್ ಶೀಟ್ ಅನ್ನು ಫ್ರೀಯಾಗಿ ಕೊಟ್ಟಿದ್ದಾರೆ ನೆಕ್ಸ್ಟ್ ಇದರಲ್ಲಿ ಬರ್ತ್ಡೇ ವಿಶಸ್ ಕಾರ್ಡ್ ಮತ್ತೆ ಹ್ಯಾಪಿ ಆನಿವರ್ಸರಿ ಎರಡು ಕಾರ್ಡ್ ಕೊಟ್ಟಿದ್ದಾರೆ ನೋಡಿ ಈ ಕಾರ್ಡ್ಸ್ ಅಂತೂ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ ಈ ಕೇಕ್ ಮಿಕ್ಸರ್ ಫುಲ್ ಸೆಟ್ ಬಂದು ಕೇವಲ 200 ರೂಪಾಯಿಗೆ 200 ರೂಪೀಸ್ಗೆ ನಮಗೆ ಸಿಗುತ್ತೆ ನೋಡಿ ಇದು ವಿಪ್ಪಿಂಗ್ ಕ್ರೀಮ್ ಕೊಡೋದಿಲ್ಲ ವಿಪ್ಪಿಂಗ್ ಕ್ರೀಮ್ ಪೌಡರ್ ಕೊಡ್ತಾರೆ ನಾವು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ನೋಡಿ ಈ ಕೇಕ್ ಮಿಕ್ಸರ್ ಅಲ್ಲಿ ತುಂಬಾನೇ ವೆರೈಟಿ ಸಿಗುತ್ತೆ ನಾನು ಇಲ್ಲಿ ಪೈನಾಪಲ್ ಕೇಕ್ ಮಿಕ್ಸರ್ ನ ತರಿಸಿದ್ದೀನಿ ಅದಕ್ಕೋಸ್ಕರ ಪೈನಾಪಲ್ ಎಸೆನ್ಸ್ ಕೊಟ್ಟಿದ್ದಾರೆ ಮತ್ತೆ ಫುಡ್ ಕಲರ್ನು ಸಹ ಅವರೇ ಕೊಟ್ಟಿದ್ದಾರೆ ಎಲ್ಲವನ್ನು ಅಳತೆ ಮಾಡ್ಕೊಳ್ಳೋದಿಕ್ಕೆ ನೋಡಿ ಒಂದು ಸ್ಕೂಪ್ ಅನ್ನು ಸಹ ಅವರೇ ಕೊಟ್ಟಿದ್ದಾರೆ ಈಗ ಮೊದಲಿಗೆ ಕೇಕ್ ಮಿಕ್ಸರ್ ಅನ್ನು ರೆಡಿ ಮಾಡ್ಕೊಳ್ಳೋಣ ನೋಡಿ ಮೊದಲಿಗೆ ನಾನು ಒಂದು ಬೌಲ್ ಅನ್ನು ತಗೊಂಡಿದ್ದೀನಿ ನೋಡಿ ಈಗ ಕೇಕ್ ಮಿಕ್ಸರ್ ಅನ್ನು ಹಾಕೊಳ್ತಾ ಇದ್ದೀನಿ ಇದು 250 ಗ್ರಾಂ ಅಷ್ಟು ಇದೆ ಇದು ಹೇಗೆ ಮಾಡೋದು ಅಂತ ಎಲ್ಲ ಮೆಥಡು ಸಹ ಬಾಕ್ಸ್ ಹಿಂದೆಗಡೆ ಕೊಟ್ಟಿರ್ತಾರೆ ಅದನ್ನ ನೋಡಿ ನಾವು ಕರೆಕ್ಟ್ ಆಗಿ ಫಾಲೋ ಮಾಡಬಹುದು ನೋಡಿ ಅವರೇ ಕೊಟ್ಟಿರುವಂತಹ ಸ್ಕೂಪ್ ಅನ್ನು ಉಪಯೋಗಿಸಿ ನಾನು 4 ಸ್ಕೂಪ್ ಅಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ ಅವ್ರು ಕೊಟ್ಟಿರುವಂತಹ ಮೆಥಡ್ ನೇ ಫಾಲೋ ಮಾಡಿ ಮಾಡಿ ನೋಡೋಣ ಯಾವ ರೀತಿ ಕೇಕ್ ಬರುತ್ತೆ ಅಂತ ಮನೇಲಿ ಮಾಡೋ ಕೇಕ್ಗೂ ರೆಡಿಮೇಡ್ ಮಿಕ್ಸ್ಗೂ ಯಾವ ರೀತಿ ಡಿಫ್ರೆನ್ಸ್ ಇದೆ ಅಂತ ನಾನು ಫೈನಲ್ಲಿ ಹೇಳ್ತೀನಿ ನಿಮಗೆ ಮತ್ತೆ ಇದು ಯಾವ ರೀತಿ ಟೇಸ್ಟ್ ಇದೆ ಅಂತ ಸಹ ಫೈನಲ್ ಆಗಿ ತಿಳ್ಕೊಳ್ಳೋಣ ನೋಡಿ ಈಗ ನಾನು ಮೊದಲಿಗೆ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ ಯಾವುದೇ ರೀತಿ ಗಂಟು ಹಿರಿದಾಗೆ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ನೋಡಿ ಅದೇ ಅಳತೆಯಲ್ಲೇ ನಾನು ಮಾಡ್ಕೊಳ್ತಾ ಇದ್ದೀನಿ ಇದಕ್ಕೆ ಹೆಚ್ಚಿಗೆ ನಾನು ಯಾವುದೇ ರೀತಿ ಹಾಲು ನೀರು ಏನು ಉಪಯೋಗಿಸಿಲ್ಲ ನೋಡಿ ಈಗ ಈ ಕನ್ಸಿಸ್ಟೆನ್ಸಿಲಿ ನನಗೆ ಬ್ಯಾಟರ್ ರೆಡಿ ಆಗಿದೆ ಇದನ್ನ ಈ ರೀತಿ ಕೈಯಲ್ಲಿ ಮಾಡೋದ್ ಕಷ್ಟ ಅನ್ಸಿದ್ರೆ ಒಂದೇ ಸಾರಿ ಮಿಕ್ಸಿ ಜಾರಲ್ಲಿ ಸಹ ಹಾಕೊಂಡು ಇದನ್ನ ರುಬ್ಕೊಳ್ಬಹುದು ನೋಡಿ ಈಗ ಒಂದ್ ಬೌಲ್ಗೆ ಬಟರ್ ಶೀಟ್ ಹಾಕೊಂಡು ಮೇಲೆ ಸ್ವಲ್ಪ ಎಣ್ಣೆ ಹಚ್ಕೊಂಡಿದ್ದೀನಿ ಈಗ ಇದ್ರ ಮೇಲೆಗಡೆ ಮಾಡಿ ಇಟ್ಕೊಂಡಿರುವಂತಹ ಕೇಕ್ ಬ್ಯಾಟರ್ ನ ಹಾಕೊಂಡಿದ್ದೀನಿ ನೋಡಿ ನೆಕ್ಸ್ಟ್ ಸ್ಟೆಪ್ ಅಲ್ಲಿ ನಾನು ಕುಕ್ಕರ್ ನ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ ಮೇಲೆ ಒಂದ್ ಯಾವ್ದಾದ್ರು ಹಳೆ ಪ್ಲೇಟ್ ಸ್ವಲ್ಪ ಹೈಟ್ ಆಗಿರೋದ್ ಇಟ್ಟರೆ ಆಗತ್ತೆ ನೋಡಿ ಈಗ ಬೌಲ್ ನ ಇಟ್ಟು ನಾನು ಕ್ಲೋಸ್ ಮಾಡ್ತೀನಿ ಇದನ್ನ 15 ನಿಮಿಷಗಳ ಕಾಲ ಲೋ ಫ್ಲೇಮ್ ಅಲ್ಲಿ ಬೇಯಿಸ್ಬೇಕು ನೋಡಿ ಈಗ 15 ನಿಮಿಷ ಆಗಿದೆ ನೋಡಿ ಕೇಕ್ ಸಹ ಚೆನ್ನಾಗಿ ಉಬ್ಬಿ ಬಂದಿದೆ ಇದು ಕೂಲ್ ಆಗಕ್ಕೆ ಬಿಡೋಣ ಈಗ ನೆಕ್ಸ್ಟ್ ವಿಪ್ಪಿಂಗ್ ಕ್ರೀಮ್ ನ ರೆಡಿ ಮಾಡ್ಕೊಳ್ಳೋಣ ನೋಡಿ ಅವರೇ ಕೊಟ್ಟಿರುವಂತಹ ವಿಪ್ಪಿಂಗ್ ಪೌಡರ್ ನ ನಾನು ಒಂದ್ ಬೌಲ್ಗೆ ಸೇರಿಸ್ಕೊಳ್ತಾ ಇದ್ದೀನಿ ನೋಡಿ ಇದಕ್ಕೆ ಒಂದು ಸ್ಕೂಪ್ ಅಷ್ಟು ನೀರನ್ನು ಸೇರಿಸ್ಕೊಳ್ತೀನಿ ಇದಕ್ಕೆ ಹಾಲನ್ನು ಬೇಕಾದ್ರೂ ಉಪಯೋಗಿಸಬಹುದು 90 ml ಹಾಲನ್ನು ಉಪಯೋಗಿಸ್ಬೇಕು ಈಗ ಒಂದು ಸ್ಕೂಪ್ ಅಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ ಈಗ ಇದನ್ನ ಚೆನ್ನಾಗಿ ಬೀಟ್ ಮಾಡ್ಕೊಳ್ಬೇಕು ನೋಡಿ ಇದನ್ನ ಹೀಗೇನು ರೆಡಿ ಮಾಡ್ಕೊಳ್ಬಹುದು ನಾನಿಲ್ಲಿ ಸ್ಪೂನ್ ಅಲ್ಲಿ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಈ ರೀತಿ ಮಾಡೋದಾದ್ರೆ ಒಂದ್ 10-15 ನಿಮಿಷ ಟೈಮ್ ಹಿಡಿಯುತ್ತೆ ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ ಈಗ ಒಂದು ಸ್ಪೂನ್ ಅಷ್ಟು ಪೈನಾಪಲ್ ಎಸೆನ್ಸ್ ನ ಸೇರಿಸ್ಕೊಳ್ತಾ ಇದ್ದೀನಿ ನೋಡಿ ಮನೇಲಿ ಯಾವುದೇ ರೀತಿ ಇಂಗ್ರೀಡಿಯಂಟ್ಸ್ ನ ಉಪಯೋಗಿಸಿಲ್ಲ ಎಲ್ಲ ಆಲ್ ಇನ್ ಒನ್ ಅವರೇ ಕೊಟ್ಟಿರೋದ್ರಿಂದ ಅದನ್ನೇ ಉಪಯೋಗಿಸಿ ನಾನಿಲ್ಲಿ ಮಾಡ್ತಾ ಇದ್ದೀನಿ ಈಗ ಇದಕ್ಕೆ ಸ್ವಲ್ಪ ಫುಡ್ ಕಲರ್ನು ಸಹ ಸೇರಿಸ್ಕೊಂಡಿದ್ದೀನಿ ಈಗ ಇದೆಲ್ಲವನ್ನು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ ಕೇಕ್ ಮೇಲೆ ಹಾಕೋದಕ್ಕೆ ಕ್ರೀಮ್ ಕನ್ಸಿಸ್ಟೆನ್ಸಿ ಯಾವ ರೀತಿ ಇರಬೇಕು ಅಂತ ನಾನಿಲ್ಲಿ ತೋರಿಸ್ತೀನಿ ಇದೇ ರೀತಿ ಆಗೋವರೆಗೂ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ನೋಡಿ ಇದು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ರೆ ನೋಡಿ ಕನ್ಸಿಸ್ಟೆನ್ಸಿ ಯಾವ ರೀತಿ ಆಗ್ತಾ ಇದೆ ಇದು ಸ್ಪೂನ್ ಇಂದ ಕೆಳಗಡೆ ಬೀಳ್ಬಾರ್ದು ನೋಡಿ ಆ ರೀತಿ ಗಟ್ಟಿಯಾಗಿ ಇದ್ರೆ ಇದು ಕರೆಕ್ಟ್ ಕನ್ಸಿಸ್ಟೆನ್ಸಿ ಇದೆ ಅಂತ ಇದು ಸೆಟ್ ಆಗೋದಿಕ್ಕೆ ಒಂದ್ 5 ನಿಮಿಷಗಳ ಕಾಲ ಫ್ರಿಡ್ಜ್ ಅಲ್ಲಿ ಇಡೋಣ ಕೇಕ್ ತಣ್ಣಗಾಗಿದೆ ನೋಡಿ ಈಗ ಒಂದ್ ಪ್ಲೇಟ್ ಗೆ ಇದನ್ನ ಹಾಕೊಳ್ತಾ ಇದ್ದೀನಿ
ನೋಡಿ ಬೌಲ್ಗೆ ಯಾವುದೇ ರೀತಿ ಅಂಟದಂಗೆ ಎಷ್ಟು ಈಸಿಯಾಗಿ ಕೇಕ್ ಬಂದಿದೆ ಈಗ ಮೇಲೆ ಹಾಕಿರುವಂತಹ ಬಟರ್ ಪೇಪರ್ನ ತೆಗೆದು ಬಿಡೋಣ ನೋಡಿ 15 ರಿಂದ 20 ನಿಮಿಷಗಳ ಕಾಲ ಲೋ ಫ್ಲೇಮ್ ಅಲ್ಲಿ ನಾನು ಇದನ್ನ ಬೇಯಿಸ್ಕೊಂಡಿದ್ದೀನಿ ಈಗ ಮೇಲೆಗಡೆ ಇರುವಂತಹ ಲೇಯರ್ನ ತೆಗೆದು ಬಿಟ್ಟಿದ್ದೀನಿ ಈಗ ಇದನ್ನ ಎರಡು ಭಾಗಗಳಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ ಒಳಗಡೆ ಎಲ್ಲ ಚೆನ್ನಾಗಿ ಬೆಂದಿದೆ ಈಗ ಇದರ ಮೇಲೆಗಡೆ ಶುಗರ್ ಸಿರಪ್ನ ನಾನು ಹಾಕೊಳ್ತಾ ಇದ್ದೀನಿ ಸಕ್ಕರೆನ ಒಂದು 2 ಟೀಸ್ಪೂನ್ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇದರ ಮೇಲೆಗಡೆ ಹಾಕೊಳ್ತಾ ಇದ್ದೀನಿ ಈ ರೀತಿ ಮಾಡೋದ್ರಿಂದ ತುಂಬಾ ಸಾಫ್ಟ್ ಆಗಿ ಇರುತ್ತೆ ಈಗ ಎಲ್ಲ ಕಡೆ ಶುಗರ್ ಸಿರಪ್ನ ಸ್ಪ್ರೆಡ್ ಮಾಡ್ಕೊಂಡು ಇದರ ಮೇಲೆಗಡೆ ಕ್ರೀಮ್ ಅನ್ನು ಹಾಕೊಳ್ತಾ ಇದ್ದೀನಿ ನೋಡಿ ಕ್ರೀಮ್ ಹಾಕೊಂಡು ಇದನ್ನ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ಬೇಕು ಇದು ಎಲ್ಲ ಕಡೆ ಸರಿಯಾಗಿ ಹೊಂದ್ಕೊಳ್ಳೋ ಹಾಗೆ ಇದನ್ನ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ ಇದಂತೂ ಮಾಡೋದು ತುಂಬಾನೇ ಸುಲಭ ಮತ್ತೆ ತಿನ್ನೋದಕ್ಕೂ ತುಂಬಾನೇ ಚೆನ್ನಾಗಿರುತ್ತೆ ಆದ್ರೆ ಔಟ್ ಸೈಡ್ ಸಿಗೋ ಅಷ್ಟು ಟೇಸ್ಟ್ ಇರೋದಿಲ್ಲ ಈಗ ಇದ್ರ ಮೇಲೆಗಡೆ ಮತ್ತೆ ಇನ್ನೂ ಒಂದ್ ಲೇಯರ್ನ ಇಟ್ಟು ಇದ್ರ ಮೇಲೆ ಮತ್ತೆ ಶುಗರ್ ಸಿರಪ್ನ ಹಾಕೊಳ್ತಾ ಇದ್ದೀನಿ ಈಗ ಇದೆಲ್ಲವನ್ನು ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ ಇದ್ರ ಮೇಲೆ ಮತ್ತೆ ಕ್ರೀಮ್ ಅನ್ನು ಹಾಕೊಳ್ಬೇಕು ನೀವು ಯಾವುದೇ ರೆಡಿಮೇಡ್ ಮಿಕ್ಸ್ ಉಪಯೋಗಿಸಿ ಫಸ್ಟ್ ಟೈಮ್ ಕೇಕ್ ಮಾಡೋರು ಸಹ ಇಷ್ಟು ಈಸಿಯಾಗಿ ಮಾಡ್ಬೋದು ಇದಕ್ಕೆ ಯಾವುದೇ ರೀತಿ ಅಳತೆ ತಗೊಳ್ಳೋ ಅವಶ್ಯಕತೆ ಇಲ್ಲ ಪ್ರತಿಯೊಂದನ್ನು ಅವರೇ ಕೊಟ್ಟಿರ್ತಾರೆ ಯಾವ ರೀತಿ ಮೆಥಡ್ ಫಾಲೋ ಮಾಡಬೇಕು ಅಂತ ಈಗ ನೋಡಿ ಉಳಿದಿರುವಂತಹ ಕ್ರೀಮ್ ಅನ್ನು ಎಲ್ಲವನ್ನು ನಾನು ಇದ್ರ ಮೇಲೆ ಹಾಕೊಂಡು ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ ಸ್ಪೂನ್ ಅಲ್ಲೇ ನಾನು ಸಿಂಪಲ್ ಡಿಸೈನ್ ಮಾಡ್ಕೊಂಡಿದ್ದೀನಿ ಈಗ ಕೇಕ್ ರೆಡಿ ಇದೆ ಕ್ರೀಮ್ ಸಹ ತುಂಬಾ ಕಡಿಮೆ ಸಿಗೋದ್ರಿಂದ ನಾವು ಒಂದ್ ಲೇಯರ್ಗೆನೆ ಡಿಸೈನ್ ಮಾಡ್ಕೊಂಡ್ರು ನಡೆಯುತ್ತೆ ನೋಡಿ ಈಗ ಇದ್ರ ಮೇಲೆ ಹ್ಯಾಪಿ ಬರ್ತ್ಡೇ ಸ್ಟಿಕ್ಕರ್ನ ನಾನು ಇಡ್ತಾ ಇದ್ದೀನಿ ಈಗ ಕಟ್ ಮಾಡಿ ತೋರಿಸ್ತೀನಿ ನಿಮ್ಗೆ ಕೇಕ್ ಎಷ್ಟು ಸಾಫ್ಟ್ ಆಗಿ ತುಂಬಾನೇ ಚೆನ್ನಾಗಿ ಬಂದಿದೆ ಕೇಕ್ ತುಂಬಾನೇ ಚೆನ್ನಾಗಿ ಬಂದಿದೆ ಆದ್ರೂ ಸಹ ಟೇಸ್ಟ್ ಅಲ್ಲಿ ಸ್ವಲ್ಪ ಡಿಫ್ರೆನ್ಸ್ ಅನ್ಸುತ್ತೆ ಆದ್ರೆ ಈ ಕಾಸ್ಟ್ ಅಲ್ಲಿ ಪ್ರತಿಯೊಂದು ಇನ್ಗ್ರೀಡಿಯಂಟ್ಸ್ ಅವರೇ ಕೊಟ್ಟಿರೋದ್ರಿಂದ ಪರವಾಗಿಲ್ಲ ತುಂಬಾನೇ ಟೇಸ್ಟಿ ಆಗಿ ತುಂಬಾನೇ ಚೆನ್ನಾಗಿದೆ ನೀವು ಸಹ ಮೊದಲನೇ ಬಾರಿ ಮಾಡ್ತಾ ಇರೋರು ಈ ರೀತಿ ರೆಡಿಮೇಡ್ ಮಿಕ್ಸ್ ನ ಉಪಯೋಗಿಸಿ ಕೇಕ್ ನ ಆರಾಮಾಗಿ ಮಾಡ್ಕೊಳ್ಬಹುದು ಈ ರೀತಿ ಕೇಕ್ ಮಿಕ್ಸ್ ನಿಮ್ಗೆ ಎಲ್ಲ ಕಡೆನೂ ಆನ್ಲೈನ್ ಅಲ್ಲಿ ಸಿಗುತ್ತೆ ಈ ತರ ನೀವು ಸಹ ಪರ್ಚೇಸ್ ಮಾಡಿ ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ನೀವು ಸಹ ನನಗೆ ಕಮೆಂಟ್ ಮಾಡಿ ತಿಳಿಸ್ಬೋದು ಇದರಲ್ಲಿ ಎಷ್ಟು ಕ್ವಾಂಟಿಟಿಗೆ ಬೇಕಾದ್ರೂ ಸಿಗುತ್ತೆ ಅದೇ ರೀತಿ ನೀವು ಪರ್ಚೇಸ್ ಮಾಡ್ಬೋದು ರೆಡಿಮೇಡ್ ಮಿಕ್ಸರ್ ನ ಉಪಯೋಗಿಸಿ ಮಾಡಿರುವಂತಹ ಕೇಕ್ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಲಿ ಶೇರ್ ಮಾಡಿ ಮತ್ತೆ ಮರಿದೆ ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ನ ಪ್ರೆಸ್ ಮಾಡಿ ಥ್ಯಾಂಕ್ಸ್ ಫಾರ್ ವಾಚಿಂಗ್